ಎಂದಿಗೂ ಅಳಿಸದೆ ಶಾಶ್ವತವಾಗಿರಬೇಕು ಮಿತ್ರ. ಹೌದು ವಿಜಯ್, ನಮ್ಮೊಳಗಿನ ಈ ಮಧುರ ಸ್ನೇಹ ಸದಾಕಾಲ ನಗುತ್ತಿರಬೇಕು. ವಿಜಯ್, ಮುಂದೊಂದು ಜನ್ಮ ಹೊಂದಿದ್ದರೆ ನಾವಿಬ್ಬರು ಇಲ್ಲೇ ಮತ್ತೆ ಮತ್ತೆ ಹುಟ್ಟಿ ಸ್ನೇಹದ ಸೇತುವೆಯನ್ನು ಮತ್ತಷ್ಟು ಗಟ್ಟಿಗೊಳಿಸಬೇಕೆನ್ನುವುದೇ ನನ್ನ ಆಸೆಗೆಯ. ಹೌದು ಸಂಜಯ್, ಪ್ರತಿದಿನ ಆರಂಭ ಆಗೋದು ಕೆಲವು ನಿರೀಕ್ಷೆಗಳೊಂದಿಗೆ, ಆದರೆ ಪ್ರತಿನಿತ್ಯ ಮುಗಿಯೋದು ಕೆಲವು ಅನುಭವಗಳೊಂದಿಗೆ. ಹಾಗೆಯೇ ನಮ್ಮಿಬ್ಬರ ಸ್ನೇಹಕ್ಕೆ ಆರಂಭ ಮಾತ್ರ ಅಂತ್ಯವೇ ಇಲ್ಲ ಸಂಜಯ್. ಆ ಸಂಜಯ್, ಇವತ್ತಿನೇನೋ ಒಂದು ಮರೆತಿರ್ಬೇಕಣ. ಅಂಥದ್ದೇನೋ ಮಾಡ್ತಿದ್ದೀನಿ, ನನಗೆ ನೆನಪಿಲ್ಲ ಕಣ. ನೀನು ಹೇಳೋದೇನಂತ? ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಗೆಳೆಯ. ನೂರಾರು ವರ್ಷ ಚೆನ್ನಾಗಿಟ್ಟಿರಲ್ಲಪ್ಪ. ತಗೊಳ್ಳೋ, ಇವತ್ತು ನಿಮ್ ಬರ್ತ್ಡೇ ಗಿಫ್ಟ್ ಕಣ. ತುಂಬಾ ಥ್ಯಾಂಕ್ಸ್ ಕಣ. ಹೀಗೆ ನಮ್ಮ ಸ್ನೇಹದ ಸೇತುವೆ ಯಾವುದೇ ಬಿರುಗಾಳಿಗಾಗಲಿ ಇಲ್ಲ ಚಂಡಮಾರುತಕ್ಕಾಗಲಿ ಅಂಜದೆ ಕೈದೊರೆದು ಒಡೆಯಬಾರದೆಂಬುದೇ ನನ್ನ ಆಸೆಗೆಯ. ನೋಡು, ನಿನ್ನಾಸೆ ನನ್ನಾಸೆ ಸಂಜಯ್. ನಮ್ಮ ಸ್ನೇಹ ಯಾವುದಕ್ಕೂ ಅಂಜದೆ ಹಳುಕದೆ ಚಿರಕಾಲ ಉಳಿಯಬೇಕು. ನೂರಾರು ಕನಸುಗಳಿಂದ ಸಾವಿರಾರು ನಂಬಿಕೆಗಳಿಂದ ಸೃಷ್ಟಿಯಾದ ನಮ್ಮ ಸ್ನೇಹ ಮೋಹ ದಾಹಗಳಿಂದ ಮುಕ್ತಗೊಂಡಿರುವ ಎಲ್ಲಕ್ಕಿಂತಲೂ ಒಂದು ಕೈ ಮೇಲೆ ಸಂಜಯ್. ಅಂದ ಹಾಗೆ ನಾನ್ ನಿಮ್ಗೊಂದು ವಿಷಯ ಹೇಳೋಕೆ ಮರ್ತ್ಬಿಟ್ಟೆ ಕಣ. ಏನೋ? ನೀನ್ ತುಂಬಾ ಅದೃಷ್ಟಶಾಲಿನೋ. ಏನೋ ನಾನು ಅದೃಷ್ಟಶಾಲಿನ? ನೀನೇನು ಮಾತಾಡ್ತಾ ಇದೆಯೋ ಸಂಜಯ್? ಹೌದಪ್ಪ, ನೀನ್ ಅದೃಷ್ಟಶಾಲಿನೇ. ತಗೊಳ್ಳೋ, ಇದು ದಿವ್ಯಾ ನಿನಗೆ ಬರೆದಿರೋ ಲವ್ ಲೆಟರು. ದಿವ್ಯನ? ಹಾ ಸರಿ ಕಣ. ಸರಿ. ತಗೊಳ್ಳೋ, ಇದು ಗೀತಾ ನಿನಗೆ ಬರೆದಿರೋ ಲವ್ ಲೆಟರು. ಅವರಿಬ್ಬರಿಗೂ ನಿನ್ನ ಹತ್ರ ನೇರವಾಗಿ ಬಂದು ಹೇಳೋಕೆ ಭಯ ಅಂತೆ. ಅದಕ್ಕೆ ಲೆಟರ್ ಕೊಟ್ಟು ಸಂಜೆಗೆ ಕೊಡಿ ಅಂತ ಹೇಳಿದ್ರು. ನೋಡು ವಿಜಯ್, ಪ್ರೀತಿ ಅಂದರೆ ಸಿಕ್ಕ ಸಿಕ್ಕ ಭಕ್ತರೇ ಹಂಚುವ ದೇವರ ಗುಡಿಯ ಪ್ರಸಾದ ಅಲ್ಲ ಕಣೋ. ಪ್ರೀತಿ ಅಂದರೆ ಎರಡು ಹೃದಯಗಳ ಮಿಲನ. ಅಂದ್ರೆ ಕಣ್ಣಲ್ಲೇ ಹುಟ್ಟಿ ಹೃದಯದಲ್ಲೇ ಬೆಳೆಯುವ ಮೌನದ ಸಂಭಾಷಣೆ ಪ್ರೀತಿ ಕಣೋ, ಪ್ರೀತಿ. ಅಲ್ಲ ಕಣೋ, ಇಷ್ಟೊಂದು ಹುಡುಗಿ ಲವ್ ಲೆಟರ್ ಕೊಟ್ಟು ಅವನ್ನೆಲ್ಲ ರಿಜೆಕ್ಟ್ ಮಾಡ್ತೀಯಲ್ಲ. ನಿಮ್ಮ ಹೃದಯ ಎಂಬ ಸಿಂಹಾಸನದಲ್ಲಿ ಈಗಾಗಲೇ ಯಾರಾದರೂ ಮಹಾರಾಣಿಯರು ಆಸೀನರಾಗಿದ್ದಾರೆಯೇ ಸಂಜು ಮಹಾಪ್ರಭುಗಳೇ? ನನ್ನ ಪ್ರಾಣ ಸ್ನೇಹಿತನ ಹತ್ರ ನನಗೆ ಯಾಕೆ ಮುಚ್ಚುಮರಿ? ಹೌದು ಗೆಳೆಯ, ನಾನು ಈಗಾಗಲೇ ಹುಡುಗಿನ ತುಂಬಾ ಇಷ್ಟಪಡ್ತೀನಿ ಕಣ. ಅವಳನ್ನಲ್ಲದೆ ನನ್ನ ಮನಸ್ಸು ಬೇರೆ ಯಾವುದೇ ಹುಡುಗಿಯನ್ನು ಬಯಸೋದಿಲ್ಲ. ಅವಳ ಹೆಸರು ಕಾವೇರಿ ಅಂತ ಗೆಳೆಯ. ನಿನ್ನಂತಹ ಹುಡುಗನನ್ನು ಪ್ರೀತಿ ಮಾಡಕ ಹುಡುಗಿ ಏನ್ ಪುಣ್ಯ ಮಾಡಿದಲ್ಲ ಏನೋ. ಏ ರಾಜು, ಬಾರ ಇಲ್ಲಿ. ಎಲ್ಲಿಗೂ ಎಷ್ಟು ಜೋರಾಗಿ ಹೋಗ್ತಾ ಇದೆಯಾ? ಮತ್ತೆ ಕಾವೇರಕ್ಕ ಮನೇಲಿ ಒಬ್ಬರು ಇದ್ದಾರ ಅಥವಾ? ಯಾರು ಇಲ್ಲ, ಸೋಮವಾರ ಅಲ್ವಾ, ಅದಕ್ಕೆಲ್ಲರೂ ಸಿಟಿಗೆ ಹೋಗಿದ್ದಾರೆ. ಆಯ್ತು, ನಾನು ಬರ್ತೀನಿ ಮಾವ. ಸರಿ ಕಣ, ಹುಷಾರು ಹೋಗು. ನೋಡು ಸಂಜಯ್, ನಿನ್ನ ಪ್ರೀತಿನ ಹೇಳ್ಕೊಳಕ್ಕೆ ಇದೇ ಸುಸಮಯ. ಆ ಹುಡುಗಿ ನಿನ್ನ ಪ್ರೀತಿನ ಒಪ್ಕೊಳ್ಳುತ್ತೆ. ನಡಿಯೋ. ಬಾರ, ಹೋಗೋದಕ್ಕಿಂತ ಒಂದು ನಿಮಿಷ ಹೋಗೋದಕ್ಕಿಂತ ಮೊದಲು ನಮ್ಮ ಮದುವೆ ಕಾರಣ ಸರಿ ಬಾರೋ.